ಸ್ವರ ಮಾಧ್ಯಮ ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್ ಇವತ್ತು ನಿಮ್ಮಗಳ ಮುಂದೆ ಒಂದು ಸೀರೆ ಒಪ್ಪಿಕೊಂಡು ಬಂದಿದ್ದೀನಿ ಅಂಡ್ ಈ ಸೀರೆನ ನೀವು ಸುಮಾರು ಜನ ನೋಡಿದಿರಾ ಇಕ್ಕತ್ ಸಿಲ್ಕ್ ಕಾಟನ್ ನಲ್ಲಿ ಪರ್ಚೇಸ್ ಮಾಡಿದ್ದು ಸುಮಾರು 1.5 ವರ್ಷದ ಹಿಂದೆ ಪರ್ಚೇಸ್ ಮಾಡಿದಂತ ಒಂದು ಸಾರಿ ಸಿಂಪಲ್ ಫಂಕ್ಷನ್ ಗಳಿಗೆ ಇಲ್ಲ ಯಾವುದರ ದೇವಸ್ಥಾನಕ್ಕೆ ಇತರದಿಕ್ಕೆ ನೀವು ಹೋಗ್ತಿದ್ದೀರಾ ಅಂತ ಇದ್ರೆ ಈ ತರ ಸಾರಿನ ಆರಾಮಾಗಿ ನೀವು ಟ್ರೈ ಮಾಡಬಹುದು ಇದು ಪ್ಯೂರ್ ಕಾಟನ್ ಅಲ್ಲ 60% ಸಿಲ್ಕ್ ಹಾಗೆ 40% ಕಾಟನ್ ಡ್ರೇಪ್ ಮಾಡೋದು ಕೂಡ ತುಂಬಾನೇ ಈಜಿ ಇದಕ್ಕೆ ಒಂದು ಆಂಟಿಕಲಿ ಬಾರ್ಡರ್ ಕೊಟ್ಟಿದ್ದಾರೆ ಲುಕ್ ತುಂಬಾನೇ ಚೆನ್ನಾಗಿರುತ್ತೆ ಯೂಶುವಲಿ ಇಕ್ಕತ್ ಅಂದ್ರೆ ನಿಮಗೆ ಜಿಯೋಮೆಟ್ರಿಕಲ್ ಪ್ರಿಂಟ್ಸ್ ನಲ್ಲಿ ಸಿಗುತ್ತೆ ಸುಮಾರು ಬೇರೆ ಬೇರೆ ತರ ಕಲರ್ ಕಾಂಬಿನೇಷನ್ ಗಳು ಅಥವಾ ಬೇರೆ ಬೇರೆ ಪ್ರಿಂಟ್ಸ್ ಅಲ್ಲಿ ಬೇಕು ಅಂದ್ರೆ ನೀವು ಕೂಡ ನಿಮ್ಮ ವಾರ್ಡ್ರೋಬ್ ನಲ್ಲಿ ಈ ತರ ಒಂದು ಸಾರಿನ ಆರಾಮಾಗಿ ಇಟ್ಕೋಬಹುದು ಇದು ಡ್ರೇಪ್ ಮಾಡ ತುಂಬಾನೇ ಈಜಿ ಸೋ ನಿಮಗೆ ಗೊತ್ತಾಗ್ತಿರಬಹುದು ಫ್ಲೀಚ್ ಆಗಿರಬಹುದು ಅಥವಾ ಮೇಲೆ ನೆರಗೆ ಸೆರಗು ಪ್ರತಿಯೊಂದನು ಕ್ಲೀನ್ ಆಗಿ ಬರುತ್ತೆ ಅಂಡ್ ತುಂಬಾ ಹರಡದಾಗಿ ಈ ತರದಲ್ಲ ಸಾರಿ ಯಾವುದು ಆಗಲ್ಲ ಓವರ್ ಆಲ್ ಸಾರಿ ವೇರ್ ಮಾಡಿದಾಗ ಹೇಗೆ ಕಾಣುತ್ತೆ ಅನ್ನೋದನ್ನ ನಾನು ತೋರಿಸ್ತೇನೆ ಇದರದು ಪಲ್ಲು ಗ್ರ್ಯಾಂಡ್ ಆಗಿ ಅಂತ ಕೊಟ್ಟಿಲ್ಲ ಸೇಮ್ ಡಿಸೈನ್ ನೇ ಫಾಲೋ ಮಾಡಿದ್ದಾರೆ ಬಟ್ ಕಲರ್ ಮಾತ್ರ ಕಾಂಟ್ರಾಸ್ಟ್ ನಲ್ಲಿ ಇದೆ ಸೋ ಬ್ಲೌಸ್ ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಇದರ ಡಬಲ್ ಶೇಡ್ ಗ್ರೀನ್ ಮತ್ತೆ ಹನಿ ಕಲರ್ ನಲ್ಲಿ ಕೊಟ್ಟಿರುವಂತ ಬ್ಲೌಸ್ ತುಂಬಾ ಸಿಂಪಲ್ ಆಗಿ ಇದನ್ನ ಸ್ಟಿಚ್ ಮಾಡ್ಸಿದೀನಿ ಯಾವುದೇ ವರ್ಕ್ ಆಗಲಿ ಇವೆಲ್ಲ ಯಾವುದು ಮಾಡ್ಸಿಲ್ಲ ನಾನು ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಆಗಿ ಆಕ್ಸೆಸರೀಸ್ ಎಲ್ಲ ಯಾವುದು ವೇರ್ ಮಾಡಿಲ್ಲ ಸಿಂಪಲ್ ಆಗಿ ನಿಮಗೆ ತೋರಿಸಿದೆ ಜೇಡ್ ನಲ್ಲಿ ಮಾಡ್ಸ್ಕೊಂಡಿರುವಂತ ಒಂದು ಸರಾನ ಹಾಕೊಂಡಿದ್ದೀನಿ ಇದು ಆಕ್ಚುಲಿ ಗೋಲ್ಡ್ ಮಣಿನಲ್ಲಿ ಇರೋದು ಇದಕ್ಕೆ ಒಂದು ಪೆಂಡೆಂಟ್ ಸರಕ್ಕೆ ನವರತ್ನ ಡಾಲರ್ ಇದು ಕೂಡ ಗೋಲ್ಡ್ ನಲ್ಲಿ ಇರೋದು ತುಂಬಾ ಸಿಂಪಲ್ ಆಗಿ ಈ ತರ ಮಾಡ್ಸ್ಕೊಂಡಿದ್ದೀನಿ ಸ್ಯಾರಿಗೆ ಜೇಡ್ ಮ್ಯಾಚ್ ಆಗುತ್ತೆ ಅಂತ ಈ ತರ ಒಂದು ಆಕ್ಸೆಸರೀಸ್ ನ ವೇರ್ ಮಾಡಿದ್ದೀನಿ ಹಾಗೆ ನನ್ನ ಇಯರ್ ರಿಂಗ್ಸ್ ಗೋಲ್ಡ್ ನಲ್ಲಿ ಸ್ಟೋನ್ ಚೇಂಜ್ ಮಾಡುವಂತ ಇಯರ್ ರಿಂಗ್ಸ್ ಗಳು ಸುಮಾರು ಬರುತ್ತೆ ಹಾಗೆ ಸ್ಟೋನ್ಸ್ ಬೇರೆ ಬೇರೆ ಕಲರ್ ಗಳಲ್ಲಿ ಕೂಡ ಬರುತ್ತೆ ಡಿಟೇಲ್ ಆಗಿ ಅದನ್ನ ಕೊಡ್ತೀನಿ ಸೋ ಪ್ಯಾರಟ್ ಗ್ರೀನ್ ಸ್ಟೋನ್ ನಲ್ಲಿ ತುಂಬಾ ಸಿಂಪಲ್ ಆಗಿರುವಂತ ಗೋಲ್ಡ್ ಇಯರ್ ರಿಂಗ್ ಸೋ ಬಳೆಗಳು ಸಿಂಪಲ್ ಆಗಿ ವೇರ್ ಮಾಡಿದ್ದೀನಿ ಯಾವುದೇ ಗ್ರ್ಯಾಂಡ್ ಅಥವಾ ತುಂಬಾ ತುಂಬಾ ಬಳೆಗಳನ್ನ ಹಾಕೊಂಡಿಲ್ಲ ಆಂಟಿಕ್ ಫಿನಿಶ್ ನಲ್ಲಿ ಇರುವಂತ ಬ್ಯಾಂಗಲ್ಸ್ ಸುಮಾರು ಜನ ಕೇಳಿದ್ರಿ ಇದನ್ನ ತೋರಿಸಿದೀನಿ ನಾನು ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ ಸೋ ಇದು ನನ್ನ ಓವರ್ ಆಲ್ ಲುಕ್ ಅಂಡ್ ಆಕ್ಸೆಸರೀಸ್ ತುಂಬಾನೇ ಸಿಂಪಲ್ ಆಗಿ ಇಟ್ಟಿದ್ದೇನೆ ನಾವು ಕೆಂಗೇರಿ ಉಪನಗರದಲ್ಲಿ ಇರುವಂತ ಪದ್ಮಶ್ರೀ ಗಾರ್ಮೆಂಟ್ಸ್ ಗೆ ಕೆಲವು ಬ್ಲೌಸ್ ಪೀಸ್ ನ ಪರ್ಚೇಸ್ ಮಾಡೋಣ ಅಂತ ಬಂದ್ವಿ ಇಲ್ಲಿ ತುಂಬಾ ವೆರೈಟೀಸ್ ನಲ್ಲಿ ಫ್ಯಾಬ್ರಿಕ್ ಗಳನ್ನ ಇಟ್ಟಿದ್ದಾರೆ ಅದರಲ್ಲಿ ತುಂಬಾ ಕಲರ್ಸ್ ಇರೋದು ರಾ ಸಿಲ್ಕ್ ಅಥವಾ ಸಿಲ್ಕ್ ಕಾಟನ್ ಫ್ಯಾಬ್ರಿಕ್ ನಲ್ಲಿ ಅಷ್ಟೇ ಅಲ್ಲದೆ ಕಾಟನ್ ಇಕ್ಕತ್ ಕಲಂಕಾರಿ ಪ್ರಿಂಟ್ಸ್ ನಲ್ಲಿ ಫ್ಯಾಬ್ರಿಕ್ ಇದೆ ರೆಡಿಮೇಡ್ ಕುರ್ತಾಸ್ ಡ್ರೆಸ್ ಮೆಟೀರಿಯಲ್ಸ್ ದುಪಟ್ಟಾಸ್ ಈ ತರದ್ದು ಸೇಲ್ ಮಾಡ್ತಾರೆ ಒಂದು ಗ್ಲಿಮ್ಸ್ ನಿಮಗೂ ತೋರಿಸ್ತಾ ಇದ್ದೀನಿ ಸೊ ದ್ಯಾಟ್ ನೀವು ಪರ್ಚೇಸ್ ಮಾಡೋ ಹಾಗಿದ್ರೆ ನಿಮಗೆ ಐಡಿಯಾ ಬರಲಿ ಅಂತ ಇದರ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ ಇಷ್ಟ ಇದ್ರೆ ನೀವು ಹೋಗಿ ಪರ್ಚೇಸ್ ಮಾಡಿಕೊಂಡು ಬರ್ಬೋದು ರೇಟ್ ವೈಸ್ ಕಂಪೇರ್ ಮಾಡಿದ್ರೆ ಅಂಗಡಿಗಳಿಗಿಂತ ತುಂಬಾನೇ ಕಮ್ಮಿ ರೇಟ್ನಲ್ಲಿ ಇದೆ ಆದರೆ ಅಂಗಡಿಯಲ್ಲಿ ಇರೋಷ್ಟು ಕಲೆಕ್ಷನ್ಸ್ ಇಲ್ಲಿ ಇಟ್ಟಿರಲಿಲ್ಲ ಬಟ್ ಸುಮಾರು ಬ್ಲೌಸ್ಗಳು ನಿಮ್ಮ ಸೀರೆಗಳಿಗೆ ಯಾವ್ದ್ಯಾವ ಥರ ಮ್ಯಾಚ್ ಮಾಡಬೇಕು ಆರಾಮಾಗಿ ಮಾಡ್ಕೋಬೋದು ಅಥವಾ ಲಂಗ ಬ್ಲೌಸ್ಗಳು ಹೊಲಿಸ್ಕೋತೀರಾ ಅಂದರೆ ಅದಕ್ಕೆ ಪರ್ಫೆಕ್ಟಾಗಿ ಸಿಗುವಂಥ ಫ್ಯಾಬ್ರಿಕ್ಗಳು ಇಲ್ಲಿ ಇಟ್ಟಿದ್ದಾರೆ ಆ್ಯಂಡ್ ಇದು ಮನೆ ಆಗಿರೋದ್ರಿಂದ ತುಂಬ ವೆರೈಟೀಸ್ನಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಆದರೆ ಕಮ್ಮಿ ರೇಟ್ನಲ್ಲಿ ಗಿಫ್ಟ್ ಮಾಡ್ತೀರಾ ಅಂದರೆ ಬ್ಲೌಸ್ ಪೀಸ್ಗಳನ್ನ ರಿಟರ್ನ್ ಗಿಫ್ಟ್ಸ್ ಥರ ಕೊಡೋಕ್ಕೆ ತುಂಬಾ ಚೆನ್ನಾಗಿದೆ ಆ್ಯಂಡ್ ಎಲ್ಲ ಕಲರ್ ಇರೋದ್ರಿಂದ ಯಾವ ಕಲರ್ ಬೇಕೋ ಆ ಕಲರ್ನ ಆರಿಸ್ಕೋಬೋದು ಬ್ರೊಕೇಡ್ ಫ್ಯಾಬ್ರಿಕ್ ಕೆಲವು ಇಟ್ಟಿದ್ದಾರೆ ತುಂಬ ಕಲೆಕ್ಷನ್ಸ್ ಇಲ್ಲ ಆದರೆ ಬ್ರೊಕೇಡ್ನಲ್ಲಿ ಈಗ ತೋರಿಸ್ತಿರೋದು ನಾನು ನಿಮಗೆ ದುಪ್ಪಟ್ಟಾಗಳು ದುಪ್ಪಟ್ಟಾಗಳು ಸ್ಟಾರ್ಟಿಂಗ್ ಕಾಟನ್ 50 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಸುಮಾರು ಕಲರ್ಸ್ನಲ್ಲಿ ಇಟ್ಟಿದ್ದಾರೆ ಬಂದಂತ ಅಂಗಡಿ ಆಕ್ಚುಲಿ ಮನೆಯಲ್ಲಿ ಒಂದು ಅಂಗಡಿ ತರ ಮಾಡ್ಕೊಂಡಿದ್ದಾರೆ ಸೊ ಕೆಲವು ಮಾತ್ರ ಸ್ಟಾಕ್ ಇತ್ತು ಮುಂಚೆ ತುಂಬಾನೇ ಸ್ಟಾಕ್ ಇಟ್ಟಿದ್ರಂತೆ ಸೊ ಈಗ ಸ್ವಲ್ಪ ಖಾಲಿ ಮಾಡಿ ಸ್ವಲ್ಪ ಮಾತ್ರ ಸ್ಟಾಕ್ ಇಟ್ಕೊಂಡಿದ್ದಾರೆ ಇವ್ರ ಹತ್ರ ತುಂಬಾ ಚೆನ್ನಾಗಿರುವಂತ ಬ್ಲೌಸ್ ಪೀಸ್ ಅಥವಾ ಟಾಪ್ ಸ್ಕರ್ಟ್ಸ್ ಇದ್ರ ಸುಮಾರು ದುಪ್ಪಟ್ಟ ಇದ್ರ ಬೇರೆ ಬೇರೆ ತರ ಹುಡುಗಿರಿಗೆ ಬೇಕಾಗಿರುವಂತ ಸುಮಾರು ಪ್ರಾಡಕ್ಟ್ಸ್ ಗಳನ್ನ ಇಟ್ಟಿದ್ದಾರೆ ಅಂಡ್ ಇಲ್ಲಿ ಬ್ಲೌಸ್ ಪೀಸ್ ಗಳು ಸೇಲ್ ಇದ್ದಿದ್ರಿಂದ ಕಮ್ಮಿ ರೇಟ್ ಗೆ ಕೂಡ ಸಿಕ್ತು ಸಿಲ್ಕ್ ಕಾಟನ್ ಬ್ಲೌಸ್ ಪೀಸ್ ಅಥವಾ ರಾ ಸಿಲ್ಕ್ ಬ್ಲೌಸ್ ಪೀಸ್ ಗಳು ತುಂಬಾನೇ ಚೆನ್ನಾಗಿತ್ತು ಅಂತ ಕೆಲವು ಸೀರೆಗಳಿಗೆ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಬೇಕಿತ್ತು ಅಂತ ತಗೊಂಡು ಬಂದ್ವಿ ಸೊ ಯಾವ ಕಲರ್ ಬ್ಲೌಸ್ ಪೀಸ್ ಗಳನ್ನ ತಗೊಂಡು ಬಂದಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ ಹಾಗೆ ಇದ್ರದ್ದು ಕಾಸ್ಟ್ ನೀವು ಕೇಳಿದ್ರೆ ತುಂಬಾ ಶಾಕ್ ಆಗ್ತಿದೆ ತುಂಬಾ ಕಮ್ಮಿ ರೇಟ್ಗೆ ನಮ್ಗೆ ಈ ಬ್ಲೌಸ್ ಪೀಸ್ ಗಳು ಸಿಕ್ತು ಆಕ್ಚುಲಿ ರಾ ಸಿಲ್ಕ್ ಅಥವಾ ಸಿಲ್ಕ್ ಕಾಟನ್ ಬ್ಲೌಸ್ ಪೀಸ್ ಗಳು ರೇಷ್ಮೆ ಸೀರೆಗಳಿಗೆ ನಿಮ್ಗೆ ಮ್ಯಾಚಿಂಗ್ ಬೇಕು ಅಂದ್ರೆ ಆಲ್ಮೋಸ್ಟ್ ಪರ್ಫೆಕ್ಟ್ ಕಲರ್ ನಲ್ಲೇನೆ ಸಿಗುತ್ತೆ
सीरे एक्चुअली बनाना पिचारी नोड़े वीडियो वेर मे अंड मिक्स एंड मैच मे ब्लौज वेर मे सो ब्लौज एक्चुअली सिल्क काटन बेकी अंड रेट कमी अंत तक हे एक्चुअली येलो कलर बरते पलू सो पलू कलर सिल्क काटन ब्लौज बेकी अंत पर्चेज अंत हे मीटर 100 रूपाय सो तुम कलर्स ना वीडियो तोर्सिदीनि ग्लिम्स कलर्स इटियारे अंत ಜೊತೆಗೆ ಟಾಪ್ ಗಳು ಹೊಲಿಸ್ಕೋತೀರ ಅಂದ್ರೆ ಬಟ್ಟೆ ತುಂಬಾನೇ ಚೆನ್ನಾಗಿದೆ ಅಂಡ್ ಸಾಫ್ಟ್ ಆಗಿ ಇರುವಂತ ಮೆಟೀರಿಯಲ್ ಇದು ಸೊ ಈ ತರ ಸಿಲ್ಕ್ ಗೆ ಇದು ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ ಕಾಣಿಸ್ತಾ ಇರಬಹುದು ಪಲ್ಲು ಎಲ್ಲೋ ಕಲರ್ ಕೊಟ್ಟಿದ್ದಾರೆ ಅದಕ್ಕೆ ಮ್ಯಾಚಿಂಗ್ ಈ ರಾ ಸಿಲ್ಕ್ ಬ್ಲೌಸ್ ನ ತಗೊಂಡ್ ಬಂದಿದೀನಿ ಅಂಡ್ ನಮಗೆ 80 ಸೆಂಟಿಮೀಟರ್ ಸಾಕಾಗುತ್ತೆ ಬಟ್ 1 ಮೀಟರ್ 100 ಅದರಿಂದ ಅವರು ಮತ್ತೆ 80 75 ತರ ಕಟ್ ಮಾಡ್ಸೋದು ಬೇಡ ಅಂತ 1 ಮೀಟರ್ ಕಂಪ್ಲೀಟ್ ಆಗಿ ತಗೊಂಡು ಬಂದಿದ್ದೇನೆ ಸೊ ಹೊಲಿಸ್ಕೊಂಡು ಆದ್ಮೇಲೆ ತೋರಿಸ್ತೀನಿ ಯಾವ ತರ ಕಾಣಿಸುತ್ತೆ ಅಂತ ಇನ್ನೊಂದು ಕಲರ್ ಪರ್ಚೇಸ್ ಮಾಡಿದ್ದು ಕಾಪರ್ ಕಲರ್ ನಲ್ಲಿ ಒಂದು ಬ್ಲೌಸ್ ಪೀಸ್ ನ ಪರ್ಚೇಸ್ ಮಾಡಿದೆ ಇದು ನಾರ್ಮಲ್ ಆಗಿ ಸುಮಾರು ಸಾರಿಗಳಿಗೆ ವೇರ್ ಮಾಡಬಹುದು ಅಂತ ಇದು ಕಾಮನ್ ಕಲರ್ ಅಂತ ತಗೊಂಡು ಬಂದಿದ್ದೀನಿ ಅಂಡ್ ಆಕ್ಚುಲಿ ಅಲ್ಲಿ ಬ್ಲ್ಯಾಕ್ ಬೇಕಿತ್ತು ನನಗೆ ಬಟ್ ಬ್ಲ್ಯಾಕ್ ಸ್ಟಾಕ್ ಅಲ್ಲಿ ಇರಲಿಲ್ಲ ಸೋ ಹಾಗಾಗಿ ಪರ್ಚೇಸ್ ಮಾಡಿ ತಗೊಂಡು ಬರಲ್ಲ 100 ರೂಪೀಸ್ ಮೀಟರ್ ಆಕ್ಚುಲಿ ಇದನ್ನ ಏನು ಪ್ಲಾನ್ ಮಾಡ್ತಾ ಇದೀನಿ ಅಂದ್ರೆ ಲೈನಿಂಗ್ ಇಲ್ಲದಂಗೆ ಸ್ಟಿಚ್ ಮಾಡಕ ಆಗುತ್ತಾ ಅಂತ ನಮ್ಮ ಟೈಲರ್ ನ ಕೇಳಿದ್ರೆ ಸೋ ಅವರು ಏನಾದರೂ ಲೈನಿಂಗ್ ಇಲ್ಲದಂಗೆ ಇದನ್ನ ಸ್ಟಿಚ್ ಮಾಡಿಸ್ಕೋಬಹುದು ಅಂದ್ರೆ ಸ್ವಲ್ಪ ಕಮ್ಮಿಲಿ ಕೂಡ ವರ್ಕ್ ಔಟ್ ಆಗುತ್ತೆ ಯಾಕಂದ್ರೆ ಬ್ಲೌಸ್ ಪೀಸ್ ಗೆ ಕೊಟ್ಟಿರೋದು ಜಸ್ಟ್ 100 ರೂಪೀಸ್ ಅಷ್ಟೇನಾ ನೆಕ್ಸ್ಟ್ ತೋರಿಸ್ತಿರೋದು 21 ನಲ್ಲಿ ಒಂದು ಬ್ಲೌಸ್ ಪೀಸ್ ನ ಪರ್ಚೇಸ್ ಮಾಡಿದೆ ಇದು 1 ಮೀಟರ್ ಗೆ 125 ರೂಪೀಸ್ ಯಾವುದೇ ಸೀರೆಗೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋತೀರಾ ಅಂದ್ರೆ ನಾನು ಸುಮಾರು ವಿಡಿಯೋಗಳು ಕೂಡ ಮಾಡಿ ತೋರಿಸಿದೀನಿ ನಿಮ್ಮ ಸೀರೆಗಳಿಗೆ ಹೇಗೆ ಅದರಲ್ಲೂ ಮೇನ್ ಆಗಿ ಕಾಟನ್ ಸೀರೆಗಳಿಗೆ ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ ಗಳು ಎಷ್ಟು ಚೆನ್ನಾಗಿ ಕಾಣುತ್ತೆ ಹಾಗೆ ಇವಾಗ ಟ್ರೆಂಡಿ ಆಗಿ ಕೂಡ ಇರೋದ್ರಿಂದ ಸುಮಾರು ಸೀರೆಗಳಿಗೆ ಮ್ಯಾಚ್ ಮಾಡಬಹುದು ನೀವು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ ಒಂದಸಲ ಚೆಕ್ ಮಾಡಿ ಸೋ ದಟ್ ನಿಮಗೂ ಕೂಡ ಸುಮಾರು ಐಡಿಯಾಗಳು ಬರುತ್ತೆ ಯಾವ ಯಾವ ತರ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಬಹುದು ಅಂತ ಬ್ಲ್ಯಾಕ್ ಅಲ್ಲಿ ಇರುವಂತ ಒಂದು ಇಕ್ಕತ್ ಬ್ಲೌಸ್ ಪೀಸ್ 125 ರೂಪೀಸ್ ಇದು ಪರ್ ಮೀಟರ್ ಇದರಲ್ಲಿ ಕೂಡ ಸುಮಾರು ಬೇರೆ ಬೇರೆ ಕಲರ್ಸ್ ಇತ್ತು ಅಂಡ್ ಇಂಡಿಗೋ ಪ್ರಿಂಟ್ಸ್ ಅಲ್ಲಿ ತುಂಬಾನೇ ಚೆನ್ನಾಗಿರೋದಿತ್ತು ಅಂಡ್ ಇದನ್ನ ನೀವು ಯಾವುದೇ ಒಂದು ಟಾಪ್ ಸ್ಕರ್ಟ್ ಅಥವಾ ಬ್ಲೌಸ್ ಇತರ ಯಾವುದಕ್ಕಾದರೂ ಈ ಫ್ಯಾಬ್ರಿಕ್ ನ ಯೂಸ್ ಮಾಡಬಹುದು ಬ್ಲ್ಯಾಕ್ ರೆಡ್ ಗ್ರೀನ್ ಮತ್ತೆ ವೈಟ್ ಸೊ ಈ ನಾಲ್ಕು ಕಲರ್ ಇರೋದ್ರಿಂದ ಯಾವುದೇ ಸೀರೆಗೆ ಈ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಂಡ್ ಇದರ ಬ್ಲೌಸ್ ಹೊಲಿಸ್ಕೋಬೇಕಾದ್ರೆ ಯಾವುದೇ ಒಂದು ಬೇರೆ ಕಲರ್ ಅಲ್ಲಿ ಪಟ್ಟಿ ಕೊಡ್ಸೋದಾಗ್ಲಿ ಈ ತರದೆಲ್ಲ ಆದಷ್ಟು ಮಾಡ್ಸಕ್ಕೆ ಹೋಗಬೇಡಿ ಯಾಕಂದ್ರೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿದಾಗ ಯಾವ ಸೀರೆಗಳಿಗೆ ಬೇಕಾದರೂ ಇದನ್ನ ವೇರ್ ಮಾಡಬಹುದು ಇಕ್ಕದ ಬ್ಲೌಸ್ ಯಾವುದಕ್ಕೂ ಅಥವಾ ಈ ತರ ಕಾಟನ್ ಫ್ಯಾಬ್ರಿಕ್ ಯಾವುದಕ್ಕೂ ನಾನು ಲೈನಿಂಗ್ ಕೊಟ್ಟು ಸ್ಟಿಚ್ ಮಾಡ್ತೀರ ಸ್ವಲ್ಪನೂ ಹರಿಯೋದಾಗ್ಲಿ ಅಥವಾ ಹಿಂಚ್ಕೊಳ್ಳೋದಾಗ್ಲಿ ಪಿಸ್ತೋಗೋದಿಲ್ಲ ಏನೂ ಆಗಿಲ್ಲ ಸೋ ಹಾಗಾಗಿ ಈ ತರದನ್ನ ಪರ್ಚೇಸ್ ಮಾಡಿದ್ರೆ ನೀವು ಆರಾಮಾಗಿ ಲೈನಿಂಗ್ ಕೊಡದಂಗೆ ನೀವು ಹೊಲಿಸ್ಕೋಬಹುದು ಸುಮಾರು ಜನ ನನ್ನ ವಿಡಿಯೋಗಳನ್ನ ನೋಡಿ ತುಂಬಾ ಅಂಗಡಿಗಳಿಗೆ ಹೋಗಿ ಬ್ಲೌಸ್ ಪೀಸ್ ನ ಪರ್ಚೇಸ್ ಮಾಡಿಕೊಂಡು ಬಂದಿದ್ರಾ ನಾವು ಮಾಡೋ ವಿಡಿಯೋ ಇಂದ ಕೆಲವರಿಗೆ ಯೂಸ್ ಆಗ್ತಿದೆ ಅಂದ್ರೆ ನಮಗೂ ಖುಷಿ ಆಗುತ್ತೆ ಯಾಕಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡಿದಕ್ಕೂ ಸಾರ್ಥಕ ಆಗುತ್ತೆ ಅಂಡ್ ತುಂಬಾ ಜನ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ ನಾವು ಅಲ್ಲಿ ಹೋಗಿ ಬ್ಲೌಸ್ ಪೀಸ್ ಗಳನ್ನ ತಗೊಂಡು ಬಂದ್ವಿ ಅಂಡ್ ತುಂಬಾ ಚೆನ್ನಾಗಿದೆ ನೀವು ತೋರಿಸಿರೋದು ಅಂತ ಸೊ ಅದು ತುಂಬಾನೇ ಚೆನ್ನಾಗಿರುವಂತ ವಿಷಯ ತುಂಬಾನೇ ಒಳ್ಳೆ ವಿಷಯ ಆಕ್ಚುಲಿ ಯಾಕಂದ್ರೆ ನಾವು ಮಾಡ್ತಿರೋ ವಿಡಿಯೋಗಳು ಸುಮಾರು ಜನಕ್ಕೆ ಉಪಯೋಗ ಆಗ್ತಿದೆ ಅಂತ ಅಂಡ್ ಇವತ್ತು ನಾನು ಉಟ್ಟಂತ ಸೀರೆ ನಿಮಗೆ ತೋರಿಸಿದೀನಿ ಇಕ್ಕತ್ ಸಿಲ್ಕ್ ಕಾಟನ್ ಸಾರಿ ತುಂಬಾ ಜನ ಕೇಳಿದ್ರಿ ಯಾವ ತರ ಆಕ್ಸೆಸರೀಸ್ ಮ್ಯಾಚ್ ಮಾಡಿದ್ರೆ ಸೀರೆಗಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೊ ಹಾಗಾಗಿ ನಾನು ಇವತ್ತು ಸೀರೆ ಉಟ್ಟಿದೆ ಅಂತ ನಿಮಗೆ ಡೀಟೇಲ್ ಆಗಿ ತೋರಿಸಿದೀನಿ ತಗೊಂಡ್ ಬಂದಂತ ಬ್ಲೌಸ್ ಪೀಸ್ ಅಂಗಡಿಯಿಂದ ಬ್ಲೌಸ್ ಪೀಸ್ ಇತ್ತು ಪ್ರತಿಯೊಂದು ನಿಮಗೆ ಡೀಟೇಲ್ ಆಗಿ ತೋರಿಸಿದೀನಿ ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸ್ವರ ಮಾಧ್ಯಮ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿರೋ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಹಾಗೆ ಯಾರ್ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿಲ್ವೋ ಫಸ್ಟ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಯಾಕಂದ್ರೆ ಯಾವಾಗ KSIC ಸೆಕೆಂಡ್ ಸೇಲ್ಸ್ ಬರುತ್ತೋ ನಾನು ತಕ್ಷಣ ನನ್ನ ಪೋಸ್ಟ್ ನಲ್ಲಿ ಕಮ್ಯುನಿಟಿ ಪೋಸ್ಟ್ ನಲ್ಲಿ ಖಂಡಿತ ಪೋಸ್ಟ್ ಮಾಡ್ತೀನಿ ಯಾಕೆ ತುಂಬಾ ಜನಕ್ಕೆ ನೋಟಿಫಿಕೇಶನ್ಸ್ ಹೋಗ್ತಿಲ್ಲ ಅಂತ ನನಗೆ ಮೆಸೇಜ್ ಮಾಡ್ತಿದ್ದೀರಾ ನೀವು ಯಾವಾಗ ಬೆಲ್ ಐಕಾನ್ ಪ್ರೆಸ್ ಮಾಡ್ತಿರೋ ಅವಾಗ ಮಾತ್ರ ನಿಮಗೆ ನೋಟಿಫಿಕೇಶನ್ಸ್ ಬರೋದು ಸೊ ಹಾಕಿದ್ರೆ KSIC ಸೇಲ್ ತಕ್ಷಣ ನನ್ನ ಕಮ್ಯುನಿಟಿ ಪೋಸ್ಟ್ ನಲ್ಲಿ ಹಾಗೆ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡ್ತೀನಿ ನನ್ನ ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ ನಲ್ಲಿ ನೆಕ್ಸ್ಟ್ ವಿಡಿಯೋ ಅಲ್ಲಿ ಮತ್ತೆ ನಾನು ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ ಅಂಟಿಲ್ ದೆನ್ ಟೇಕ್ ಕೇರ್ ಅಂಡ್ ಬೈ ಬೈ.